ಪಲ್ಲವಿ, ಎಂತಹ ಮುದ್ದು ಮನೋಹರವಾದ ಗಳದಿಂಗಳು, ಎತ್ತ ನೋಡಿದರತ್ತ ತುಂಬಿ ತುಳುಕಿ ಜುಳು ಜುಳು ಹರಿಯುವ ನೀರು. ಪಲ್ಲವಿ, ಕಣ್ಣಿಗೆ ನೋಡಲಿಕ್ಕೆ ಆನಂದವೇ ಆನಂದ. ನೋಡಿ, ಕುವೆಂಪು, ದರಾ ಬೇಂದ್ರೆ, ಪಿ.ಟಿ. ಜುಂಬುರ್ಗಿ ಅಂತವರ ಕಲಾ ಸಾಮ್ರಾಟದಲ್ಲಿ ಅಂತ ಸಾಹಿತ್ಯದಲ್ಲಿ ಆಸಕ್ತಿ ಇದ್ದವರು ನೀವು. ಈ ವರ್ಷವಂತೂ ನಿಮ್ಮ ವಿದ್ಯಾಭ್ಯಾಸ ಮುಗಿದ ಬಂತು, ಅಲ್ಲಿ ಧಾರವಾಡ ಪಟ್ಟಣ ನಿಮ್ಗೆ ಅಪರೂಪವಾಗಬಹುದಲ್ವೇ? ಪಲ್ಲವಿ, ನಾನು ನನ್ನ ವಿದ್ಯಾಭ್ಯಾಸವನ್ನು ಮುಗಿಸಿದರು. ನಾನು ನನ್ನ ಜೀವನದಲ್ಲಿ ಹತ್ತಬೇಕಾದ ಮೆಟ್ಟಗಳು ಇನ್ನೂ ಬಹಳ ಇವೆ. ಅದರಲ್ಲಿ ಪಲ್ಲವಿ, ಇಷ್ಟು ದಿವಸ ನಿನ್ನ ಮುಖ ಆ ನಕ್ಷತ್ರಗಳಂತೆ ಫಳಫಳಿನೇ ಹೊಳಿತಾ ಇತ್ತು. ಬಟ್ ಇವತ್ತೇನಾಗಿದೆ ನನ್ನ ಮುಖಕ್ಕೆ? ಒಂದು ತರಹ ನೀರು ಇಲ್ಲದೆ ಬಾಡಿದ ಗುಲಾಬಿ ಹೂವಿನಂತೆ ಕಾಣುತ್ತಿದೆ ನನ್ನ ಮುಖ. ಯಾಕೆ, ಏನಾದರೂ ಬೇಜಾರವೇ? ನಾಗೇಶ್, ಮಾತಲ್ಲಿ ಚುಚ್ಚಿ ಮಾತನಾಡಿ ನನ್ನ ಮನಸ್ಸಿಗೆ ಚಿಲಿಮೆ ಎಂಬ ಬೆಂಕಿ ಹಚ್ಚಬೇಡಿ ನೀವು. ನೋಡಿ, ಎಷ್ಟು ದಿನ ಅಂತ ನಾವಿಗೆ ಕೊಟ್ಟಾಗ ಪ್ರೀತಿ ಮಾಡೋದು ಹೇಳಿ ನೋಡೋಣ. ಪಲ್ಲವಿ, ನಿನ್ನ ಪ್ರೀತಿಯ ವೇದನೆ ನನಗೆ ಅರ್ಥವಾಗುತ್ತದೆ. ಆದರೆ ಏನು ಮಾಡುವುದು? ನಾವಿಬ್ಬರು ಈಗಾಗಲೇ ರಿಜಿಸ್ಟರ್ ಮ್ಯಾರೇಜ್ ಮಾಡಿಕೊಂಡ ವಿಷಯವನ್ನು ಒಮ್ಮೆಲೆ ನಮ್ಮ ಮನೆಯಲ್ಲಿ ತಿಳಿಸಿದರೆ ಪಾಪ ನನ್ನ ಅಣ್ಣಂದಿರು ನನ್ನ ಮೇಲೆ ಕೆಂಡದಂತ ಕೋಪ ಮಾಡಿಕೊಳ್ಳುತ್ತಾರೆ. ಪಲ್ಲವಿ, ನನ್ನ ಅಣ್ಣಂದಿರು ಹೃದಯ ಹೂವಿನಂತದ್ದು. ಒಳ್ಳೆಯ ಸಮಯವನ್ನು ನೋಡಿಕೊಂಡು ನಾವಿಬ್ಬರು ಮದುವೆಯಾದ ವಿಷಯವನ್ನು ನಮ್ಮ ಮನೆಯಲ್ಲಿ ತಿಳಿಸೋಣ. ಪಲ್ಲವಿ, ತಿಳಿಸೋಣ. ಅಂದ್ರೆ ನನ್ನನ್ನ ಇಡೀ ಪಟ್ಟಣದಲ್ಲಿ ಬಿಟ್ಟು ನೀವು ಒಬ್ಬರೇ ನಿಮ್ಮೂರಿಗೆ ಹೋಗ್ತೀರಾ? ನೋಡಿ, ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ಇಲ್ಲ ಈ ಜೀವಕ್ಕೆ. ದಯವಿಟ್ಟು ಇಬ್ಬರು ಕೂಡಿ ಊರಿಗೆ ಹೋಗೋಣ. ನೋಡು ಪಲ್ಲವಿ, ನಾವಿಬ್ಬರು ಈಗಾಗಲೇ ಯೌವನವೆಂಬ ಕಾಮದ ಸುಳಿಯಲ್ಲಿ ಸಿಲುಕಿ ಬಿಟ್ಟಿದ್ದೇವೆ. ಅಂದ ಮೇಲೆ ನಿನಗೇಕೆ ಭಯ? ನಿಮ್ಮಂತ ಮುತ್ತಿನಂತ ಪ್ರಿಯಕರ ನನ್ನ ಜೊತೆ ಇರಬೇಕಾದ್ರೆ ನನಗೆ ಭಯ. ಹೌದು, ಮುಂದಿನ ನಿಮ್ಮ ಜೀವನ ಬಗ್ಗೆ ವಿಚಾರವೇನು? ಪಲ್ಲವಿ, ಮನುಷ್ಯನ ಜೀವನ ಎನ್ನುವುದು 3 ದಿನದ ಸಂತೆ ಇದ್ದ ಹಾಗೆ. ನವರಿಗೆ ಪ್ರಯತ್ನ ಮಾಡ್ತೀನಿ, ಸಿಕ್ಕರೆ ಒಳ್ಳೆಯದು, ಸಿಗದಿದ್ದರೆ ಇದ್ದೇ ಇದೆಯಲ್ಲ, ಭೂಮಿಯಲ್ಲಿ ದುಡಿದು ಬದುಕು ಕಟ್ಟಿಕೊಳ್ಳೋಣ. ಪಲ್ಲವಿ, ಭೂಮಿಯಲ್ಲಿ ದುಡಿದುಂದರೆ ಯಾರ ಅಪ್ಪಣಂಜಿಗೆಯೂ ನನಗಿಲ್ಲ. ಆದಷ್ಟು ಬೇಗ ಈ ನಿಮ್ಮ ಮನದ ಬಯಕೆ ಸಫಲಗೊಳ್ಳಿ. ನೋಡಿ, ನಾನು ಇಬ್ರಿಗೂ ಈ ಬೆಂಗಳೂರು ಪಟ್ಟಣ ಅಪರೂಪವಾಗಬಹುದು. ಅದಕ್ಕೆ 2 ದಿನ ಎಲ್ಲಾದ್ರೂ ಪಿಕ್ನಿಕ್ ಹೋಗೋಣ್ವಿ? ಸರಿ ಪಲ್ಲವಿ, ಅಂದ ಹಾಗೆ ಈ ಸುಂದರವಾದ ಕನ್ನಡ ನಾಡಿನಲ್ಲಿ ಯಾವ ಯಾವ ಸ್ಥಳಗಳು ನೋಡ್ತೀಯ? ನನಗೆ ಪಟ್ಟದಕಲ್ಲು, ಐಹೊಳೆ, ಬಲಾಂಬಿಯಲ್ಲಿರುವ ಮೇಲ್ಬರ್ತಿ, ಬನಶಂಕರಿ ದೇವಾಲಯ ನೋಡ್ಬೇಕು ಅಂತ ಆಸೆ. ವೆರಿ ಗುಡ್ ಮೈ ಡಿಯರ್ ಡಾರ್ಲಿಂಗ್, ವೆರಿ ಗುಡ್. ಒಳ್ಳೆಯ ಪ್ರವಾಸಿ ತಾಣಗಳನ್ನು ಆರಿಸಿಕೊಂಡಿದೀಯಾ? ಹಾಗಾದ್ರೆ ಈಗಲೇ ಹೋಗೋಣ್ವೇ ನಾಗೇಶ್? ಹೋಗೋಣ ಪಲ್ಲವಿ. ಆದರೆ ಈ ರಸ್ತೆಯ ಪಕ್ಕದಲ್ಲಿ ಹಸಿರು ಹುಲ್ಲು ಹಾಸಿದೆ, ಬಳ್ಳಿಗಳು ತೋರಣ ಕಟ್ಟಿವೆ, ನಗೆಯ ಹೂಮರಳಿದೆ. ಅಷ್ಟೇ ಅಲ್ಲ, ಮಧುರ ಗಂಧ ಚೆಲ್ಲಿದೆ. ನೀನು ನೋಡುತ್ತಾ ಬಂದು ನನ್ನನ್ನು ಅಪ್ಪುಬಾರೇ ನನ್ನ ರಾಣಿಯೇ. ಪ್ರೇಮದ ದೋಣಿಯಲ್ಲಿ ಸಾಗೋಣ ಎಂಬ ಭಾವನೆ ನಿಮ್ಮದು ಅಲ್ವೇ ರಾಜ? ಪಲ್ಲವಿ, ಇಲ್ಲಿ ಕುಂತಿರುವಂತಹ ಓಲ್ಡ್ ಹಿರಿಯರು ಒಂದು ಮಾತನ್ನು ಹೇಳ್ತಾರೆ ಗೊತ್ತೇ? ಏನಂತ ನಾಗೇಶ್? ಪಲ್ಲವಿ, ಗಂಡು ಕುದುರೆಯ ಊಟ ಚಂದ, ಹೆಣ್ಣು ಕುದುರೆಯ ನಟಿಕೆ ಚಂದ. ಪಲ್ಲವಿ, ಗಂಡು ಕುದುರೆಯ ಊಟ ಚಂದ, ಹೆಣ್ಣು ಕುದುರೆಯ ನಡಿಗೆ ಚಂದ ಅಂತ ನೀನೇ ಬರ್ತೀಯೋ ಇಲ್ವಾ? ನಾನೇ ಬಂದು ನೀವು ಬರ್ಬೇಡಿ, ನಾನೇ ಬಂದು ನಿಮ್ಮನ್ನ ಅಪ್ಕೋತೀನಿ.